ಗದಗ ಜಿಲ್ಲೆಯಾದ್ಯಂತ ಬಿರುಗಾಳಿ ಮಳೆ ಅಬ್ಬರ ಸಿಕ್ಕಾಪಟ್ಟೆ ಇದೆ. ರಾತ್ರಿ ಸುರಿದ ಬಿರುಗಾಳಿ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ. ರೋಣ ತಾಲೂಕಿನ ಜಕ್ಕಲಿ ಗ್ರಾಮ ಜನರು ತತ್ತರಿಸಿ ಹೋಗಿದ್ದಾರೆ. ಈ ಒಂದು ಮಳೆಯಿಂದ ನಿನ್ನೆ ರಾತ್ರಿ ಸುರಿದಿರುವಂತಹ ಭಾರೀ ಮಳೆಯಿಂದ ಈ ಭಾಗದಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ಧರೆಗುರುಳಿದೆ ಮರಗಳು ಹಾಗೂ ವಿದ್ಯುತ್ ಕಂಬ ಕೂಡ. ಗದಗ ಜಿಲ್ಲೆಯಾದ್ಯಂತ ಆಗಿರುವಂತದ್ದು ನಿನ್ನೆ ರಾತ್ರಿಯಿಂದ ಬಿರುಗಾಳಿ ಮಳೆ ಅಬ್ಬರ ಇಲ್ಲಿ ಜಾಸ್ತಿ ಆಗಿದೆ. ಹಾಗಾಗಿ ರಾತ್ರಿ ಸುರಿದಿರುವಂತಹ ಬಿರುಗಾಳಿ ಮಳೆಗೆ ಒಂದು ರೀತಿಯಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ರೋಣ ತಾಲೂಕಿನ ಜಕ್ಕಲಿ ಗ್ರಾಮ ಇಲ್ಲಿನ ಜನ ಈಗ ತತ್ತರಿಸಿ ಹೋಗಿದ್ದಾರೆ. ಈ ದೃಶ್ಯಗಳಲ್ಲಿ ಗಮನಿಸಬಹುದು. ಮರಗಳೆಲ್ಲವೂ ಕೂಡ ಧರೆಗುರುಳಿದೆ, ವಿದ್ಯುತ್ ಕಂಬವೂ ಕೂಡ ಬಿದ್ದು ಹೋಗಿದೆ. ನಿನ್ನೆ ರಾತ್ರಿ ಬಂದಿರುವಂತಹ ಭಾರೀ ಮಳೆಯಿಂದ ಇಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗಿದೆ. ಅಲ್ಲಿ